ನಮಸ್ಕಾರ ವೀಕ್ಷಕರೇ. ಹೊರಗಡೆ ಫುಲ್ ಮಳೆ ಬೀಳ್ತಾ ಇದೆ, ಬಟ್ ನನಗೆ ಗುರುಜಿಯವರು ಸಿಗೋದೇ ಕಡಿಮೆ. ಒಂದು ದಿವಸದಲ್ಲಿ ನಾನು ಕಮ್ಮಿ ಅಂದರೂ ಒಂದು ತಿಂಗಳಿಗಾಗ ಶೂಟ್ ಮಾಡ್ಕೊಂಡು ಹೋಗ್ತೀನಿ, ಮತ್ತು ಅವ್ರು ಬ್ಯುಸಿ ಆಗಿಬಿಡ್ತಾರೆ, ನಾನು ಬರೋಕ್ಕಾಗಲ್ಲ ದೂರ. ಬಟ್ ಮಳೆ ಬೀಳ್ತಾ ಇದ್ದರೂ ಪರವಾಗಿಲ್ಲ, ಒಂದಷ್ಟು ಶೂಟಿಂಗ್ ಮಾಡಬೇಕಂತೇಳಿ ಅವ್ರದ್ದು ಮನೆ ಪೋಟಿಕಲ್ಲಿ ಆಚೆ ಮಳೆ ಬೀಳೋದ್ರಿಂದ ಇಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಸೊ ಇದೊಂದು ಸಸ್ಯದ್ದು ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾರೆ ಗುರುಜಿಯವರು, ಅದಕ್ಕೆ ಆ ಸಸ್ಯದನ್ನ ಇಲ್ಲೇ ತೊಗೊಂಬಂದಿದ್ದು ಪಾಟಲ್ಲಿ. ಗುರುಗಳೇ, ಇದು ಯಾವ ಸಸ್ಯ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಕಂಪ್ಲೀಟ್ ತಿಳಿಸ್ಕೊಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ಈ ಸಸ್ಯದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇದರ ಹೆಸರು ಕೊಗ್ಗೆ ಅಂತ ಕರಿತೀವಿ ಆಡು ಭಾಷೆಯಲ್ಲಿ. ಕೊಗ್ಗೆ ಗಿಡ ಅಂತ, ಕೊಗ್ಗೆ ಅಂತ. ಇದು ನಮಗೆ, ಇದು ಇನ್ನೊಂದು ಹೆಸರೇನಪ್ಪ ಅಂದರೆ ಶರಪುಂಗ. ಓಕೆ, ಎರಡು ಹೊಸ ಹೆಸರುಗಳು. ಇದು ಹೊಸ ಹೆಸರು. ಹಲವಾರು ಈ ಗಿಡನ ನಾವು ಈ ದೇವರು ಅಂತಲೇ ಪೂಜೆ ಮಾಡಬೇಕು. ಎಲ್ಲ ಕಡೆ ಬೆಳೆದಿರುತ್ತೆ. ಇದ್ರ ಬಗ್ಗೆ ಮಹತ್ವಗಳು ಯಾರಿಗೂ ಗೊತ್ತಿಲ್ಲ ಅಂತ ನಾವು ಅನ್ಕೊತೀವಿ. ಗೊತ್ತಿರೋರಿಗೆ ಗೊತ್ತಿರುತ್ತೆ. ನೋಡಿ, ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ಗಿಡನ, ಸಸ್ಯನ, ಇದ್ರ ಮಹತ್ವಗಳು, ಇದ್ರ ವಿಶೇಷತೆ ತಿಳಿಸ್ಕೊಡ್ತೀವಿ. ಈ ಸಸ್ಯನ ನಾವು ಪ್ರಥಮವಾಗಿ ಯಾವ ರೀತಿ ಕಂಡುಹಿಡಿದ್ವಿ, ಇದೇ ಥರ ನಮಗೆ ಗಿಡಗಳು ತುಂಬಾ ಹಲವಾರು ಕಾಣುತ್ತೆ. ಇದ್ರ ಇದೇ ಥರ ಇರುತ್ತೆ ನೋಡೋದಕ್ಕೆಲ್ಲ, ಅಂದರೆ ಈ ಗಿಡ ಆಗಿರೋದು. ಅದು ಈ ಗಿಡನ ಯಾವ ರೀತಿ ನಾವು ಕಂಡುಹಿಡಿಬೇಕಪ್ಪ ಅಂತ ಹೇಳಿದ್ರೆ, ನೋಡಿ, ಒಂದು ಎಲೆ ಕಿತ್ಕೊಳ್ಳಿ ಇದರಲ್ಲಿ. ಈ ರೀತಿ ಕಿತ್ತರೆ ಈ ರೀತಿ, ನೀವು ಯಾವ ಎಲೆ ಆದರೂ ಕೇಳಿದ್ರಲ್ಲಿ, ಅಂದರೆ ಸೆಂಟರ್ ಕಿತ್ತರೆ ಅದು ಸೆಂಟ್ರಲ್ಲಿ ಬರುತ್ತೆ, ವಿಷೇಪ್ ಬರುತ್ತೆ, ಎರಡಾಕಾರ. ನೀವು ಯಾವ ಎಲೆ ಕಿತ್ತರೂ ಕೂಡ ನೋಡಿ ತೋರಿಸಿ, ಧಾರಾಳು ನೀವು ಯಾಕೆ ಬೇಕಾದರೂ ಕಿತ್ಕೊಳ್ಳಿ. ಅಂದರೆ ಕಟ್ ಮಾಡಿದ ತಕ್ಷಣ ಸೆಂಟ್ರಿಗೆ ಅದು ಬರೋದಿಲ್ಲ. ಹೌದು, ವಿಷೇಪ್ ಬರುತ್ತೆ. ನಮ್ಮ ವೀಕ್ಷಕರಿಗೆ ಒಂದು ಸರಿ ಹಂಗೆ ನೀವೇ ಕಟ್ ಮಾಡಿ ತೋರಿಸಿಕೊಳ್ಳೋಣ. ಯಾವುದೇ ಒಂದು ಎಲೆ ಕಿತ್ಕೊಳ್ಳಿ. ಓಕೆ, ಆ ಎಲೆ ನೋಡಿ, ವಿ ಶೇಪಲ್ಲೇ ಕಟ್ ಆಗಬೇಕು. ಓಕೆ, ಯಾವುದೇ ರೀತಿ ಅಡ್ಡಡ್ಡ ಉದ್ದದ ಯಾವ ರೀತಿ ಹೋಗೋದಿಲ್ಲ. ಇದು ಇದ್ರದ್ದು ಕಂಡುಹಿಡಿಯೋದು. ಹೌದು, ಇದನ್ನ ಶರಪುಂಗ ಎಲೆ ಯಾವ ರೀತಿ ಕಂಡುಹಿಡಿ. ನೀವು ಬೇರೆ ಒಂದು ಉದಾಹರಣೆ, ಒಂದು ಎಲೆ ತಗೊಳ್ಳಿ. ಈಗ ಕೀಳೋದಕ್ಕೆ ಒಂದು ಉದಾಹರಣೆ ಇಲ್ಲೇ ಇದೆ, ಒಂದು ತೋರಿಸೋಣ ನೋಡಿ. ಈ ಎಲೆನೂ ಕೂಡ ಕಿತ್ತೀವಿ. ಅದು ಕರ್ಬೇನೆಲೆ, ಇದು ಬೇರೆ ನಮ್ಮ ಗುಡ್ಡೆ ಸೊಪ್ಪು ಅಂದ್ರೆ ನೋಡಿ, ಹೆಂಗೋ ಕಿತ್ತೋಗುತ್ತೆ, ಹೆಂಗೋ ಕಿತ್ತೋಗುತ್ತೆ, ಹರಿದೋಗುತ್ತೆ, ಶೀಳೋಗುತ್ತೆ ಅಲ್ವಾ. ಈ ಎಲೆನ ಅದನ್ನು ಕೀಳಿ ಸೆಂಟ್ರಿಗೆ ಬಂತು ನೋಡಿ. ಈ ಎಲೆ ಕಿತ್ತಾಗ ಮಧ್ಯಕ್ಕೆ ಕಟ್ ಆಗೋದೇ ಇಲ್ಲ. ಓಕೆ, ಅಂದ್ರೆ ಈ ಗಿಡ ಇದೇ ಸಸ್ಯ ಇದು ಅಂತ ಕಂಡುಹಿಡಿಯೋದಕ್ಕೋಸ್ಕರ ಅದು ನಾವು ತಿಳ್ಕೊಬೇಕಾಗಿರೋದು. ಇದರಲ್ಲಿ ಕೂಡ ಗಂಡು ಹೆಣ್ಣು ಇದೆ. ಇದರಲ್ಲೂ ಕೂಡ ಒಂದು ಜಾತಿ, ಒಂದು ಗಂಡು ಒಂದು ಹೆಣ್ಣು, ಕೆಂಪು ಮತ್ತೆ ಬಿಳಿ. ಓಕೆ, ಕೆಂಪು ಇರೋಂಥದ್ದು ಹೆಣ್ಣು ಅಂತ ಕರಿತೀವಿ, ಬಿಳಿ ಇರೋಂಥದ್ದು ಗಂಡು ಅಂತ ಕರಿತೀವಿ. ನಮಗೆ ಕೆಂಪು ಸಿಗುತ್ತೆ, ಬಿಳಿ ಅಪರೂಪ, ಎರಡು ಒಂದೇ ಗುಣ, ಔಷಧಿ ಗುಣ ಒಂದೇ ಅಡುಗಿರುತ್ತೆ. ಎರಡೂ ಬೇಕಾದರೂ ಕೂಡ ಉಪಯೋಗಿಸ್ಬೋದು, ನಾವೇನು ಭಯ ಪಡೋಂಥದ್ದು ಏನಿಲ್ಲ. ಇವತ್ತು ನೀವು ಕೇಳಿದ್ರಿ, ಏನೇನೋ ಹೇಳ್ತಾ ಇರ್ತೀರಾ ಡಯಾಲಿಸಿಸ್ ಕೇಳಿ ಅಂತ. ಓಕೆ, ಅದಕ್ಕೋಸ್ಕರ ಇದು ನೋಡಿ, ಡಯಾಲಿಸಿಸ್ ಮಾಡ್ತಿರ್ತಾರೆ. ಯಾವಾಗಲೂ ವಾರ ಕೆಲಸಲಿ ಮೂಸಲಿ ಡಯಾಲಿಸಿಸ್ ಮಾಡ್ತಿದ್ದಾರೆ. ಅದಕ್ಕೇನು ಔಷಧಿ ಇಲ್ವಾ ಆಯುರ್ವೇದಿಕ್ ಮೆಡಿಕಲ್ಸಲ್ಲಿ? ಸಂಪೂರ್ಣವಾಗಿದೆ, ಡಯಾಲಿಸಿಸ್ ಸಂಪೂರ್ಣ ನಿಲ್ಲಿಸ್ಬೋದು ಈ ಗಿಡದಿಂದ ನಿಲ್ಲಿಸ್ಬೋದು. ಓಕೆ, ಅಂದರೆ ಈಗ ತುಂಬ ಮೇಜರ್ ಸಮಸ್ಯೆ ಡಯಾಲಿಸಿಸ್, ಯಾಕಂದರೆ ಅವ್ರ ಕೈನಲ್ಲಿ ಈಗ ಬೇರೆ ಆಪ್ಷನ್ ಇಲ್ದಿರ ಮಾಡ್ತಾ ಇರ್ತಾರೆ. ಬಟ್ ಅದನ್ನು ಕಂಟ್ರೋಲ್ ಮಾಡೋದು, ವಾರಕ್ಕೆ ಮೂರು ನಾಲ್ಕು ಸರಿ ಮಾಡೋಂಥವ್ರು ವಾರಕ್ಕೆ ಒಂದು ಸಲ ಮಾಡಿಸ್ಕೊಬೋದು. ಅವ್ರಿಗೆ ಇದನ್ನು ಉಪಯೋಗಿಸಿ ವೈದ್ಯರಿಗೆ ಏನು ತಿಳಿಸ್ಬೇಡಿ, ವೈದ್ಯರಿಗೆ ಒಂದು ಆಶ್ಚರ್ಯ ಕಾದಿರುತ್ತೆ. ಅಂದರೆ ರಿಸಲ್ಟ್ ಅವ್ರಿಗೆ ಏನಾಯಿತು ಇಲ್ಲಿ ಅಂತ ಸಮಸ್ಯೆ ಅಂದರೆ ಕನ್ಫ್ಯೂಸು, ಆಶ್ಚರ್ಯ ಆಗ್ಬೋದು ಕಾಣುತ್ತೆ. ಅದಕ್ಕೋಸ್ಕರ ಈ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಈ ಗಿಡನ ಸಂಪೂರ್ಣ ಎಲೆಗಳೆಲ್ಲ ಬಿಡಿಸ್ಕೊಂಡು ಒಂದು ಮಿಕ್ಸಿಯಲ್ಲಿ ಆಗ್ಬೋದು, ಒಂದು ಹರಿದ್ಬಿಟ್ಟು ಈ ರಸನ ಪ್ರತಿನಿತ್ಯ 25 ml ಅಂತ ಏನು ಹೇಳ್ತೀರೋ ಅದನ್ನು ಹೊಟ್ಟೆಗೆ ತೊಗೊಳಂತ ಕುಡಿಬೋದು. ಧಾರಾಳ ಕುಡಿತಾ ಬಂದಿಲ್ಲ, ಏನು ಬೇರೆ ಏನು ಬೇಡ, ಒಂದು ವಾರ ಕುಡೀರಿ. ಇದನ್ನು ಒಣಗಿಸಿ ಇಟ್ಕೊಂಡ್ರೆ ಕೆಲಸಕ್ಕೆ ಬರೋದಿಲ್ಲ, ಒಣಗಿದ್ರೆ ಬರಲ್ಲ, ಫ್ರೆಶ್ ಆಗಿರಬೇಕು. ತೊಗೊಂಬೇಕು, ಹಾಗೆ ಜ್ಯೂಸ್ ಮಾಡಿ ಕುಡಿಬೇಕು, ಜ್ಯೂಸ್ ಮಾಡಿ ಕುಡಿಬೇಕು. ನಾನು ಇರೋದು ಪೇಟೆಯಲ್ಲಿ ಇದ್ದೀನಿ, ಎಲ್ಲಿ ಸಿಗುತ್ತೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಹಳ್ಳಿ ಕಡೆ ಅಲ್ಲಿ ಇಲ್ಲಿ ತಿರುಗಾಡೋವಾಗ ಸಿಗುತ್ತೆ. ಒಂದಷ್ಟು ಸಸ್ಯಗಳನ್ನ ತೊಗೊಂಡೋಗಿ ಪಾಟಲ್ ಹಾಕಿಟ್ಕೊಳ್ಳಿ, ಉಪಯೋಗಿಸ್ತಾ ಬನ್ನಿ, ಮನೆಯಲ್ಲೇ ಬೆಳೆಸ್ಕೊಂಡು ಅದನ್ನು ಯೂಸ್ ಮಾಡಿ, ಮನೆಯಲ್ಲೇ ಬನ್ನಿ. ನಾವು ಈ ಸಸ್ಯ ಕಿತ್ತ ಮೇಲೆ ಸ್ವಲ್ಪ ಬಾಡ್ಕೊಂಡು ಹುಟ್ಟೋದು ಸ್ವಲ್ಪ ಲೇಟ್ ಆಗುತ್ತದೆ. ಅದಕ್ಕೋಸ್ಕರ ಆ ಸಸ್ಯಗಳಿರೋ ಜಾಗಕ್ಕೆ ಹೋಗ್ಬಿಟ್ಟು ಪಾಟನ್ನ ಈ ಥರ ಪಾಟೆ ನಾವು ಅದೇ ಥರ ತೊಗೊಂಬಂದಿದ್ದೀವಿ ನಿಮ್ಗೆ, ಅಂದರೆ ಕಿತ್ಕೊಂಡು ಎತ್ಕೊಂಡು ಬರೋಷ್ಟರಲ್ಲಿ ದಾರಿ ಮಣ್ಣನ್ನು ಸುತ್ತು ತೆಗೆದ್ಬಿಟ್ಟು ಗೊತ್ತಿರುತ್ತೆ ಎಲ್ರಿಗೂ ವಿಧಾನಗಳು. ಹೌದು, ಅದಕ್ಕೆ ಆ ಪಾಟಲ್ಲಿ ಹಾಕ್ಕೊಂಡು ತೊಗೊಂಬಂದ್ಬಿಡಿ, ತೊಗೊಂಬಂದು ಇಟ್ಕೊಂಡ್ರೆ ಇದು ಪ್ರತಿನಿತ್ಯ ಈ ಸೊಪ್ಪುಗಳು
ಅಥವಾ ಬಿಳಿ ಅಥವಾ ಕೆಂಪು ಅಂತ ಏನು ಹೇಳೋದು, ಎರಡನ್ನೂ ಕೂಡ ಒಂದೇ ಪ್ರಮಾಣ, ಒಂದೇ ಥರ ಜಾತಿ ಅದು ಉಪಯೋಗಿಸಿದ್ರೆ ತೊಂದರೆ ಇಲ್ಲ, ಡಯಾಲಿಸಿಸ್ ಸಂಪೂರ್ಣ ನಿಮಗೆ ಹತೋಟಿಗೆ ಬರೋಂಥ ಸಾಧ್ಯತೆ ಇದೆ. ಸೂಪರ್ ಗುರುಗಳು. ಅಂದರೆ ಡಯಾಲಿಸಿಸ್ಸು ಆಲ್ಮೋಸ್ಟ್ ಮೇಜರ್ ಸಮಸ್ಯೆಗಳಿಗೆ ಆಗದೆ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ತುಂಬ ವಾಸಿ ಮಾಡೋಕ್ಕಾಗದೆ ಬೇರೆ ಆಪ್ಷನ್ ಇಲ್ಲ, ಲೈಫ್ ಲಾಂಗ್ ಸಹಾಯ ಗಂಟೆ ಡಯಾಲಿಸಿಸ್ ಮಾಡಲೇಬೇಕು ಅಂತ ಹೇಳ್ತಾರೆ. ಹೌದು, ಈ ಥರ ಪೊಸಿಷನ್ಗೆ ಬಂದಾಗ ಸೊ ಈ ಗಿಡಗಳು ಹೆಲ್ಪ್ ಆಗುತ್ತೆ ಅಂದರೆ ತುಂಬ ಗ್ರೇಟ್ ಗುರುಗಳು ಈ ವಿಚಾರಗಳು. ಸೊ ವೀಕ್ಷಕರೇ, ದಯವಿಟ್ಟು ಇದೊಂದು ಸಸ್ಯದ್ದು ಹೆಸರು ಹೇಳಿದ್ರಾಗಲೇ ಏನಂತ ಮತ್ತೆ ಒಂದ್ಸರಿ, ಶರಪುಂಗ, ಶರಪುಂಗ ಅಂತೇಳಿ. ಬಟ್ ಈ ಸಸ್ಯ ನೀವು ನೋಡಿರ್ತೀರಾ ಎಲ್ಲಾದರೂ, ಇದು ಸಾಮಾನ್ಯವಾಗಿ ಎಲ್ಲಿ ಫಾರೆಸ್ಟ್ ಏರಿಯಾಗಳಲ್ಲಿ ಇಲ್ಲ ಹಳ್ಳಿಗಳಲ್ಲಿ ಸಿಗ್ಬೋದಾ ಗುರುಗಳೇ? ಇದು ಸಿಗುತ್ತೆ, ಖಂಡಿತವಾಗಿ ಸಿಗುತ್ತೆ. ಸಿಗುತ್ತೆ ಅಲ್ಲಿ ಇಲ್ಲಿ ನಮಗೆ ಈ ರೋಡ್ ಬದಿಯಲ್ಲಿ ಕೂಡ ಬೆಳ್ಕೊಂಡಿರುತ್ತೆ, ನಾವು ನೋಡಿರ್ತಕ್ಕಂಥದ್ದು. ಓಕೆ, ಅಂದರೆ ಇದೇ ಗಿಡ ಅಂತ ಗೊತ್ತು, ಮಳೆಗಾಲ ಆಗಿರೋದ್ರಿಂದ ತುಂಬ ಬೆಳೆಯುತ್ತೆ. ಇದು ನೋಡಿ, ಹುಟ್ಟುತ್ತಾನೆ ಬೀಜ, ಹುಟ್ಟೋದಕ್ಕೆ ಮುಂಚೆನೆ ಬೀಜವಾಗಿ ಹುಟ್ಟುತ್ತೆ. ಓಕೆ, ಇದ್ರ ವಿಶೇಷ ನೋಡಿ, ಎಷ್ಟು ಕಾಯಿಗಳಿದೆ ಅಂತ. ಕಾಯಿಗಳು ತುಂಬ ಇದೆ, ತುಂಬ ಇದೆ. ಈ ಕಾಯಿಗಳು ಏನಕ್ಕಾದರೂ ಯೂಸ್ ಇಲ್ಲ, ಕಾಯಿಗಳು ಉಪಯೋಗಿಸೋಕೆ ಹಾಕೊಬಾರ್ದು. ಇದು ಬೇರೆ ಥರ ಮುಂದಿನ ಇದರಲ್ಲಿ ತಿಳಿಸ್ಕೊಡ್ತೀವಿ, ಬರೀ ಎಲೆ ಮಾತ್ರ ಉಪಯೋಗ ಡಯಾಲಿಸಿಸ್ಗೆ. ಸೊ ಕೆಲವರು ಕೇಳ್ಬೋದು ನಮ್ಮನ್ನು, ಇದನ್ನು ಚೂರ್ಣ ಮಾಡಿ ಕೂಡ ತೊಗೊಂಬೋದಾ, ಒಣಗಿಸಿ ಬಿಸಿಲಲ್ಲಿ ನಮ್ಗೆ ಹೋಗಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಂದು ಇರ್ತೇವೆ. ಚೂರ್ಣ ಅಷ್ಟು ಪರಿಣಾಮ ಬೀರುತ್ತೆ, ಆದರೂ ಕೂಡ ಅಷ್ಟು ಪರಿಣಾಮ ಬೀರೋದಿಲ್ಲ, ಕಡಿಮೆ ಕಡಿಮೆ. ಸೊ ಅಂದರೆ ಫ್ರೆಶ್ ಆಗಿ ಏನು ತೊಗೊಂಡು ತಿಂತೀವಿ ಅದೇ ಬೆಸ್ಟ್. ಹೌದು, ಅದಕ್ಕೋಸ್ಕರ ಈ ಕೊಗ್ಗೆ ಮತ್ತು ಶರಪುಂಗ ಅಂತ ಏನು ಹೇಳ್ತಿರೋ, ತುಂಬ ಈ ಡಯಾಲಿಸಿಸ್ ಅವ್ರಿಗೆ ದೇವರ ವರ ಅಂತಲೇ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೂಪರ್ ಗುರುಗಳ. ವೀಕ್ಷಕರೇ, ನಮ್ಮ ಅಂದರೆ ಇದು ನೋಡಿ, ಸಸ್ಯಗಳ ಬಗ್ಗೆ ಈ ಸಸ್ಯಗಳನ್ನೆಲ್ಲಾದರೂ ನೋಡಿದರೂ ಕೂಡ ಅದ್ರ ಜ್ಞಾನ ಗೊತ್ತಿಲ್ಲ, ಗುರುಗಳು ಅದ್ರ ಬಗ್ಗೆ ಸ್ಟಡಿ ಮಾಡಿಕೊಂಡು ಅದರದ್ದು ಜ್ಞಾನ ತಿಳಿಸ್ತಾ ಇದ್ದಾರೆ. ಈ ಡಯಾಲಿಸಿಸ್ ಅಂತ ಹೇಳಿದ್ರೇ ತುಂಬ ಅದು ಮೇಜರ್ ಸಮಸ್ಯೆಗಳು, ಅಂಥ ಸಮಸ್ಯೆಗಳನ್ನ ಸೊ ವಾಸಿ ಮಾಡೋಷ್ಟು ಶಕ್ತಿ ಈ ಸಸ್ಯಗಳಲ್ಲಿದ್ದಾವೆ. ಸೊ ನಮ್ಮ ಭಾರತೀಯ ಗಿಡ ಈ ಏನಂತೀವಿ ವೈದ್ಯ ಪರಂಪರೆಗಳಲ್ಲಿ ಸಾಕಷ್ಟು ಗಿಡಮೂಲಿಕೆಗಳ ಬಗ್ಗೆ ವಿಚಾರಗಳಿದ್ದರೂ ಕೂಡ ಗೊತ್ತಿಲ್ಲದೆ ಇರೋದ್ರಿಂದ ಸೊ ಇಂಥ ಗುರುಜಿ ಒಬ್ಬೊಬ್ಬರು ನಮಗೆ ತಿಳಿಸ್ತಾ ಇರೋದು ತುಂಬ ನಮಗೆ ಅನುಕೂಲ. ಮತ್ತು ನಮ್ಮ ಈ ಪದ್ಧತಿಗಳನ್ನ ಮುಂದಿನ ಜನ್ರೇಷನ್ಗೆ ತೊಗೊಂಡು ಹೋಗೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಈ ಥರದ್ದು ಸಮಾಚಾರಗಳು, ಈ ವಿಡಿಯೋಗಳು ಎಲ್ಲನೂ. ಯಾರಿಗಾದರೂ ಸಮಸ್ಯೆಗಳಿದ್ದವರು ಸೊ ಈ ಥರದ್ದು ಸಸ್ಯಗಳನ್ನ ಬಳಸ್ಕೊಂಡು ಸೊ ಲಾಭ ಪಡ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ಧನ್ಯವಾದ, ನೆಕ್ಸ್ಟ್ ಎಪಿಸೋಡ್ಗಳನ್ನ ಹಾಗೆ ನೋಡ್ತಾ ಇರೋದು. ನಮಸ್ಕಾರ. ಸ್ವದೇಶ್ ಮೀಡಿಯಾಗೆ ಸಪೋರ್ಟ್ ಮಾಡಿರೋಂಥ ಎಲ್ಲ ವೀಕ್ಷಕರಿಗೂ ಫಸ್ಟ್ ಆಫ್ ಆಲ್ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇದೇ ರೀತಿ ನಮ್ಮದೇ ಸ್ವದೇಶ್ ಮೀಡಿಯಾದ್ದೇ ಮತ್ತೊಂದು ಚಾನಲ್ ಆಗಿರುವಂಥ ಸ್ವದೇಶ್ ಮೀಡಿಯಾ ತೆಲುಗು, ಸೊ ಆ ಚಾನಲ್ದು ಲಿಂಕನ್ನು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿದ್ದೀನಿ, ದಯವಿಟ್ಟು ಅಲ್ಲೂ ಕೂಡ ಸಬ್ಸ್ಕ್ರೈಬರ್ ಆಗಿರಿ. ತೆಲುಗುನಲ್ಲೂ ಕೂಡ ಕೆಲವೊಂದು ಹೊಸ ವಿಚಾರಗಳನ್ನ, ಆರೋಗ್ಯದ ಬಗ್ಗೆ ಆಗ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಆಗ್ಬೋದು ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ತಮ್ಮ ಸಹಕಾರ ಇದೇ ರೀತಿ ಅಲ್ಲೂ ಕೂಡ ಇರಲಿ ಅಂತೇಳಿ ನಾವು ಭಾವಿಸ್ತೀವಿ. ಧನ್ಯವಾದಗಳು.